ಮಗುವಿಗೆ ಏನಾದರೂ ಕೆಮ್ಮಿದ್ಯಾ? ಕೆಮ್ಮು ಅಂತ ತಾಯಂದಿರು ನೀಡಿದಂಥ ಸಿರಪ್ಪೇ ಮಕ್ಕಳ ಉಸಿರನ್ನೇ ನಿಲ್ಲಿಸಿಬಿಟ್ಟಿದೆ. ಮೃತರ ಸಂಖ್ಯೆ 16ಕ್ಕೆ ಏರಿಕೆಯಾಗಿದೆ. ಅತ್ತ ಸಾವಿನ ಔಷಧಿಯನ್ನು ಸೀಸ್ ಮಾಡಿದ್ರೆ ಇತ್ತ ಕೇಂದ್ರ ಆರೋಗ್ಯ ಇಲಾಖೆ ಅಲರ್ಟ್ ಕೂಡ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತ ವರದಿಯೊಂದಿದೆ, ನೋಡ್ಕೊಂಬನ್ನಿ. ಕಿಲ್ಲರ್ ಸಿರಪ್, 2 ರಾಜ್ಯ, 16 ಮಕ್ಕಳು ಸಾವು. ಮಕ್ಕಳ ಪಾಲಿಗೆ ಯಮಪಾಶವಾದ ಕೆಮ್ಮಿನ ಔಷಧಿ. ತಿನ್ನೋ ಆಹಾರ ವಿಷವಾಯಿತು, ಸೇವಿಸೋ ಗಾಳಿ ವಿಷವಾಯಿತು, ಕುಡಿಯೋ ನೀರು ಕಲುಷಿತವಾಯಿತು. ಇದೀಗ ಹುಷಾರ್ ಇಲ್ಲ ಎಂದು ಮಕ್ಕಳಿಗೆ ಸಿರಪ್ ನೀಡಿದ್ರೆ ಉಸಿರನ್ನೇ ನಿಲ್ಲಿಸುತ್ತಿದೆ. ಹೌದು, ಕೆಮ್ಮು ಎಂದು ಸಿರಪ್ ನೀಡಿ 16 ಕಂದಮ್ಮಗಳು ಮೃತಪಟ್ಟಿರುವುದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಡೆಡ್ಲಿ ಕೆಮ್ಮಿನ ಔಷಧಿ ಸೇವಿಸಿ 16 ಮಕ್ಕಳು ಮೃತಪಟ್ಟಿದ್ರೆ ಅಸ್ವಸ್ಥರಾದ ಮಕ್ಕಳನ್ನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ತಕ್ಷಣ ಎಚ್ಚೆತ್ತ ಕೇಂದ್ರ ಸರ್ಕಾರ ಕೋಲ್ಡ್ ಡ್ರಿಪ್ ಮತ್ತು ನೆಕ್ಸ್ಟ್ರೋ ಡಿಎಸ್ ಎಂಬ ಸಿರಪ್ ಬ್ಯಾನ್ ಮಾಡಲಾಗಿದೆ. ತಮಿಳುನಾಡು, ಮಧ್ಯಪ್ರದೇಶ ಬೆನ್ನಲ್ಲೇ ಕೇರಳದಲ್ಲಿ ನಿಷೇಧ ಹೇರಲಾಗಿದೆ. ಆದರೂ ಸಹ ಸಾವಿನ ಸರಣಿ ಮುಂದುವರೆದಿದೆ. ಮಕ್ಕಳ ಸಾವಿಗೆ ಕಾರಣವೇನು? ಕೆಮ್ಮಿನ ಸಿರಪ್ ಸೇವನೆಯಿಂದ ಮಕ್ಕಳಿಗಿಲ್ಲ ಉಪಯೋಗ. ವೈದ್ಯರ ಸಲಹೆ ಇಲ್ಲದೆ ಸಿರಪ್ ನೀಡುವುದು ಅಪಾಯಕಾರಿ. ಶೀತ ಕೆಮ್ಮು ಔಷಧಿಯಿಂದ ಮಕ್ಕಳಿಗೆ ಮೂತ್ರಪಿಂಡದ ಸಮಸ್ಯೆ. 2 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮು ಶೀತಕ್ಕೆ ಸಿರಪ್ ಅಗತ್ಯವಿಲ್ಲ. ಕೆಮ್ಮಿನ ಔಷಧಿ ಮಕ್ಕಳ ರೋಗ ಲಕ್ಷಣ ಮರೆಮಾಚಿ ಅಡ್ಡ ಪರಿಣಾಮ ಉಂಟು ಮಾಡುತ್ತಿದೆ. ಹೆಚ್ಚು ಡೋಸೇಜ್ನಿಂದ ಮಕ್ಕಳಿಗೆ ವಿಷವಾಗಿ ಪರಿಣಮಿಸುತ್ತದೆ. ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಮಕ್ಕಳ ಸಾವಿಗೆ ಕಾರಣವಾದ ವಿವಾದಾತ್ಮಕ ಕೆಮ್ಮಿನ ಸಿರಪ್ ಕೋಲ್ಡ್ ಡ್ರಿಪ್ನಲ್ಲಿರುವ ಕೈಗಾರಿಕಾ ರಾಸಾಯನಿಕ ಡೈಥಿಲಿನ್ ಗ್ಲೈಕಾಲ್ ಅಡ್ಡ ಪರಿಣಾಮವಿದೆ. ಡೈಥಿಲಿನ್ ಗ್ಲೈಕಾಲ್ ವಿಷವು ಗಂಭೀರವಾದ ವೈದ್ಯಕೀಯ ತುರ್ತು ಪರಿಸ್ಥಿತಿಯಾಗಿದ್ದು, ಇದು ತೀವ್ರ ಮೂತ್ರಪಿಂಡ ಮತ್ತು ನರವೈಜ್ಞಾನಿಕ ಹಾನಿ, ಕೋಮಾ ಮತ್ತು ಸಾವಿಗೆ ಕಾರಣವಾಗಬಹುದು ಎಂದು ಹೇಳಲಾಗುತ್ತಿದೆ. ಕಿಲ್ಲರ್ ಸಿರಪ್ ಯಾಕೆ ಡೇಂಜರ್? ಕೆಮ್ಮಿನ ಸಿರಪ್ ಸೇವನೆಯಿಂದ ಮಕ್ಕಳಿಗೆ 3 ತೊಂದರೆ ಫಿಕ್ಸ್ ಎನ್ನಲಾಗಿದೆ. ಮೊದಲ ಹಂತದಲ್ಲಿ ಜಠರಕ್ಕೆ ತೊಂದರೆಯಾಗಿ ವಾಕರಿಕೆ, ವಾಂತಿ, ಹೊಟ್ಟೆ ನೋವು ಕಾಣಿಸಿಕೊಳ್ಳುತ್ತದೆ. ಮಧುಮೇಹ, ಕೋಮಾ ಸೇರಿ ಅಮಲೇರಿ ಮಾನಸಿಕ ಸ್ಥಿತಿ ಬದಲಾಗುತ್ತದೆ. 2ನೇ ಹಂತದಲ್ಲಿ ಹೃದಯ, ಶ್ವಾಸಕೋಶ ಮತ್ತು ಮೂತ್ರಪಿಂಡಕ್ಕೆ ಹಾನಿಯಾಗುತ್ತದೆ. 3 ಹಂತದಲ್ಲಿ ನರರೋಗ ಕಾಣಿಸಿಕೊಳ್ಳುತ್ತದೆ. ತಲೆಯಲ್ಲಿರುವ ನರಗಳು ನಿಷ್ಕ್ರಿಯವಾಗುತ್ತವೆ. ಕೈಕಾಲುಗಳಲ್ಲಿ ದೌರ್ಬಲ್ಯ ಕಾಣಿಸಿಕೊಳ್ಳುತ್ತದೆ. ಉಸಿರಾಟದ ವೈಫಲ್ಯ ಹೆಚ್ಚಾಗುತ್ತದೆ. ಹೀಗಾಗಿ ಕೇಂದ್ರ ಸರ್ಕಾರ ಮಾರ್ಗಸೂಚಿ ನೀಡಿದ ಬೆನ್ನಲ್ಲೇ ಕರ್ನಾಟಕದಲ್ಲೂ ಅಧಿಕಾರಿಗಳು ಹೈ ಅಲರ್ಟ್ ಆಗಿದ್ದಾರೆ. ಸಿರಪ್ ನಮ್ಮ ರಾಜ್ಯದಲ್ಲೂ ಮಾರಾಟವಾಗ್ತಿದ್ಯಾ? ರಾಜ್ಯಕ್ಕೆ ಕಿಲ್ಲರ್ ಸಿರಪ್ ಸರಬರಾಜು ಆಗಿಲ್ವಾ ಎಂದು ಅಧಿಕಾರಿಗಳ ಜೊತೆಗೆ ಸಚಿವ ಗುಂಡೂರಾವ್ ಚರ್ಚೆ ನಡೆಸಿದ್ದಾರೆ. ನ್ಯೂಸ್ ಬ್ಯೂರೋ, ರಿಪಬ್ಲಿಕ್ ಕನ್ನಡ. ಮಗುವಿಗೆ ಏನಾದರೂ ಕೆಮ್ಮಿದ್ಯಾ? ಕೆಮ್ಮು ಅಂತ ತಾಯಂದಿರು ನೀಡಿದಂಥ ಸಿರಪ್ಪೇ ಮಕ್ಕಳ ಉಸಿರನ್ನೇ ನಿಲ್ಲಿಸಿಬಿಟ್ಟಿದೆ. ಮೃತರ ಸಂಖ್ಯೆ 16ಕ್ಕೆ ಏರಿಕೆಯಾಗಿದೆ. ಅತ್ತ ಸಾವಿನ ಔಷಧಿಯನ್ನು ಸೀಸ್ ಮಾಡಿದ್ರೆ ಇತ್ತ ಕೇಂದ್ರ ಆರೋಗ್ಯ ಇಲಾಖೆ ಅಲರ್ಟ್ ಕೂಡ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತ ವರದಿಯೊಂದಿದೆ, ನೋಡ್ಕೊಂಬನ್ನಿ. ಕಿಲ್ಲರ್ ಸಿರಪ್, 2 ರಾಜ್ಯ, 16 ಮಕ್ಕಳು ಸಾವು. ಮಕ್ಕಳ ಪಾಲಿಗೆ ಯಮಪಾಶವಾದ ಕೆಮ್ಮಿನ ಔಷಧಿ. ತಿನ್ನೋ ಆಹಾರ ವಿಷವಾಯಿತು, ಸೇವಿಸೋ ಗಾಳಿ ವಿಷವಾಯಿತು, ಕುಡಿಯೋ ನೀರು ಕಲುಷಿತವಾಯಿತು. ಇದೀಗ ಹುಷಾರ್ ಇಲ್ಲ ಎಂದು ಮಕ್ಕಳಿಗೆ ಸಿರಪ್ ನೀಡಿದ್ರೆ ಉಸಿರನ್ನೇ ನಿಲ್ಲಿಸುತ್ತಿದೆ. ಹೌದು, ಕೆಮ್ಮು ಎಂದು ಸಿರಪ್ ನೀಡಿ 16 ಕಂದಮ್ಮಗಳು ಮೃತಪಟ್ಟಿರುವುದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಡೆಡ್ಲಿ ಕೆಮ್ಮಿನ ಔಷಧಿ ಸೇವಿಸಿ 16 ಮಕ್ಕಳು ಮೃತಪಟ್ಟಿದ್ರೆ ಅಸ್ವಸ್ಥರಾದ ಮಕ್ಕಳನ್ನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ತಕ್ಷಣ ಎಚ್ಚೆತ್ತ ಕೇಂದ್ರ ಸರ್ಕಾರ ಕೋಲ್ಡ್ ಡ್ರಿಪ್ ಮತ್ತು ನೆಕ್ಸ್ಟ್ರೋ ಡಿಎಸ್ ಎಂಬ ಸಿರಪ್ ಬ್ಯಾನ್ ಮಾಡಲಾಗಿದೆ. ತಮಿಳುನಾಡು, ಮಧ್ಯಪ್ರದೇಶ ಬೆನ್ನಲ್ಲೇ ಕೇರಳದಲ್ಲಿ ನಿಷೇಧ ಹೇರಲಾಗಿದೆ. ಆದರೂ ಸಹ ಸಾವಿನ ಸರಣಿ ಮುಂದುವರೆದಿದೆ. ಮಕ್ಕಳ ಸಾವಿಗೆ ಕಾರಣವೇನು? ಕೆಮ್ಮಿನ ಸಿರಪ್ ಸೇವನೆಯಿಂದ ಮಕ್ಕಳಿಗಿಲ್ಲ ಉಪಯೋಗ. ವೈದ್ಯರ ಸಲಹೆ ಇಲ್ಲದೆ ಸಿರಪ್ ನೀಡುವುದು ಅಪಾಯಕಾರಿ. ಶೀತ ಕೆಮ್ಮು ಔಷಧಿಯಿಂದ ಮಕ್ಕಳಿಗೆ ಮೂತ್ರಪಿಂಡದ ಸಮಸ್ಯೆ. 2 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮು ಶೀತಕ್ಕೆ ಸಿರಪ್ ಅಗತ್ಯವಿಲ್ಲ. ಕೆಮ್ಮಿನ ಔಷಧಿ ಮಕ್ಕಳ ರೋಗ ಲಕ್ಷಣ ಮರೆಮಾಚಿ ಅಡ್ಡ ಪರಿಣಾಮ ಉಂಟು ಮಾಡುತ್ತಿದೆ. ಹೆಚ್ಚು ಡೋಸೇಜ್ನಿಂದ ಮಕ್ಕಳಿಗೆ ವಿಷವಾಗಿ ಪರಿಣಮಿಸುತ್ತದೆ. ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಮಕ್ಕಳ ಸಾವಿಗೆ ಕಾರಣವಾದ ವಿವಾದಾತ್ಮಕ ಕೆಮ್ಮಿನ ಸಿರಪ್ ಕೋಲ್ಡ್ ಡ್ರಿಪ್ನಲ್ಲಿರುವ ಕೈಗಾರಿಕಾ ರಾಸಾಯನಿಕ ಡೈಥಿಲಿನ್ ಗ್ಲೈಕಾಲ್ ಅಡ್ಡ ಪರಿಣಾಮವಿದೆ. ಡೈಥಿಲಿನ್ ಗ್ಲೈಕಾಲ್ ವಿಷವು ಗಂಭೀರವಾದ ವೈದ್ಯಕೀಯ ತುರ್ತು ಪರಿಸ್ಥಿತಿಯಾಗಿದ್ದು, ಇದು ತೀವ್ರ ಮೂತ್ರಪಿಂಡ ಮತ್ತು ನರವೈಜ್ಞಾನಿಕ ಹಾನಿ, ಕೋಮಾ ಮತ್ತು ಸಾವಿಗೆ ಕಾರಣವಾಗಬಹುದು ಎಂದು ಹೇಳಲಾಗುತ್ತಿದೆ. ಕಿಲ್ಲರ್ ಸಿರಪ್ ಯಾಕೆ ಡೇಂಜರ್?
ಕೆಮ್ಮಿನ ಸಿರಪ್ ಸೇವನೆಯಿಂದ ಮಕ್ಕಳಿಗೆ 3 ತೊಂದರೆ ಫಿಕ್ಸ್ ಎನ್ನಲಾಗಿದೆ. ಮೊದಲ ಹಂತದಲ್ಲಿ ಜಠರಕ್ಕೆ ತೊಂದರೆಯಾಗಿ ವಾಕರಿಕೆ, ವಾಂತಿ, ಹೊಟ್ಟೆ ನೋವು ಕಾಣಿಸಿಕೊಳ್ಳುತ್ತದೆ. ಮಧುಮೇಹ, ಕೋಮಾ ಸೇರಿ ಅಮಲೇರಿ ಮಾನಸಿಕ ಸ್ಥಿತಿ ಬದಲಾಗುತ್ತದೆ. ಎರಡನೇ ಹಂತದಲ್ಲಿ ಹೃದಯ, ಶ್ವಾಸಕೋಶ ಮತ್ತು ಮೂತ್ರಪಿಂಡಕ್ಕೆ ಹಾನಿಯಾಗುತ್ತದೆ. 3 ಹಂತದಲ್ಲಿ ನರರೋಗ ಕಾಣಿಸಿಕೊಳ್ಳುತ್ತದೆ. ತಲೆಯಲ್ಲಿರುವ ನರಗಳು ನಿಷ್ಕ್ರಿಯವಾಗುತ್ತವೆ. ಕೈಕಾಲುಗಳಲ್ಲಿ ದೌರ್ಬಲ್ಯ ಕಾಣಿಸಿಕೊಳ್ಳುತ್ತದೆ. ಉಸಿರಾಟದ ವೈಫಲ್ಯ ಹೆಚ್ಚಾಗುತ್ತದೆ. ಹೀಗಾಗಿ ಕೇಂದ್ರ ಸರ್ಕಾರ ಮಾರ್ಗಸೂಚಿ ನೀಡಿದ ಬೆನ್ನಲ್ಲೇ ಕರ್ನಾಟಕದಲ್ಲೂ ಅಧಿಕಾರಿಗಳು ಹೈ ಅಲರ್ಟ್ ಆಗಿದ್ದಾರೆ. ಸಿರಪ್ ನಮ್ಮ ರಾಜ್ಯದಲ್ಲೂ ಮಾರಾಟವಾಗ್ತಿದ್ಯಾ? ರಾಜ್ಯಕ್ಕೆ ಕಿಲ್ಲರ್ ಸಿರಪ್ ಸರಬರಾಜು ಆಗಿಲ್ವಾ ಎಂದು ಅಧಿಕಾರಿಗಳ ಜೊತೆಗೆ ಸಚಿವ ಗುಂಡೂರಾವ್ ಚರ್ಚೆ ನಡೆಸಿದ್ದಾರೆ. ನ್ಯೂಸ್ ಬ್ಯೂರೋ, ರಿಪಬ್ಲಿಕ್ ಕನ್ನಡ. ಮಗುವಿಗೆ ಏನಾದರೂ ಕೆಮ್ಮಿದ್ಯಾ? ಕೆಮ್ಮು ಅಂತ ತಾಯಂದಿರು ನೀಡಿದಂಥ ಸಿರಪ್ಪೆ ಮಕ್ಕಳ ಉಸಿರನ್ನೇ ನಿಲ್ಲಿಸಿಬಿಟ್ಟಿದೆ. ಮೃತರ ಸಂಖ್ಯೆ 16ಕ್ಕೆ ಏರಿಕೆಯಾಗಿದೆ. ಅತ್ತ ಸಾವಿನ ಔಷಧಿಯನ್ನ ಸೀಸ್ ಮಾಡಿದ್ರೆ ಇತ್ತ ಕೇಂದ್ರ ಆರೋಗ್ಯ ಇಲಾಖೆ ಅಲರ್ಟ್ ಕೂಡ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತ ವರದಿಯೊಂದಿದೆ, ನೋಡ್ಕೊಂಬನ್ನಿ. ಕಿಲ್ಲರ್ ಸಿರಪ್ 2 ರಾಜ್ಯ, 16 ಮಕ್ಕಳು ಸಾವು. ಮಕ್ಕಳ ಪಾಲಿಗೆ ಯಮಪಾಶವಾದ ಕೆಮ್ಮಿನ ಔಷಧಿ. ತಿನ್ನೋ ಆಹಾರ ವಿಷವಾಯಿತು, ಸೇವಿಸೋ ಗಾಳಿ ವಿಷವಾಯಿತು, ಕುಡಿಯೋ ನೀರು ಕಲುಷಿತವಾಯಿತು. ಇದೀಗ ಹುಷಾರ್ ಇಲ್ಲ ಎಂದು ಮಕ್ಕಳಿಗೆ ಸಿರಪ್ ನೀಡಿದ್ರೆ ಉಸಿರನ್ನೇ ನಿಲ್ಲಿಸುತ್ತಿದೆ. ಹೌದು, ಕೆಮ್ಮು ಎಂದು ಸಿರಪ್ ನೀಡಿ 16 ಕಂದಮ್ಮಗಳು ಮೃತಪಟ್ಟಿರುವುದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಡೆಡ್ಲಿ ಕೆಮ್ಮಿನ ಔಷಧಿ ಸೇವಿಸಿ 16 ಮಕ್ಕಳು ಮೃತಪಟ್ಟಿದ್ರೆ ಅಸ್ವಸ್ಥರಾದ ಮಕ್ಕಳನ್ನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ತಕ್ಷಣ ಎಚ್ಚೆತ್ತ ಕೇಂದ್ರ ಸರ್ಕಾರ ಕೋಲ್ಡ್ ಡ್ರಿಪ್ ಮತ್ತು ನೆಕ್ಸ್ಟ್ರೋ ಡಿಎಸ್ ಎಂಬ ಸಿರಪ್ ಬ್ಯಾನ್ ಮಾಡಲಾಗಿದೆ. ತಮಿಳುನಾಡು, ಮಧ್ಯಪ್ರದೇಶ ಬೆನ್ನಲ್ಲೇ ಕೇರಳದಲ್ಲಿ ನಿಷೇಧ ಹೇರಲಾಗಿದೆ. ಆದರೂ ಸಹ ಸಾವಿನ ಸರಣಿ ಮುಂದುವರೆದಿದೆ. ಮಕ್ಕಳ ಸಾವಿಗೆ ಕಾರಣವೇನು? ಕೆಮ್ಮಿನ ಸಿರಪ್ ಸೇವನೆಯಿಂದ ಮಕ್ಕಳಿಗಿಲ್ಲ ಉಪಯೋಗ. ವೈದ್ಯರ ಸಲಹೆ ಇಲ್ಲದೆ ಸಿರಪ್ ನೀಡುವುದು ಅಪಾಯಕಾರಿ. ಶೀತ, ಕೆಮ್ಮು ಔಷಧಿಯಿಂದ ಮಕ್ಕಳಿಗೆ ಮೂತ್ರಪಿಂಡದ ಸಮಸ್ಯೆ. 2 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮು, ಶೀತಕ್ಕೆ ಸಿರಪ್ ಅಗತ್ಯವಿಲ್ಲ. ಕೆಮ್ಮಿನ ಔಷಧಿ ಮಕ್ಕಳ ರೋಗ ಲಕ್ಷಣ ಮರೆಮಾಚಿ ಅಡ್ಡ ಪರಿಣಾಮ ಉಂಟು ಮಾಡುತ್ತಿದೆ. ಹೆಚ್ಚು ಡೋಸೇಜ್ನಿಂದ ಮಕ್ಕಳಿಗೆ ವಿಷವಾಗಿ ಪರಿಣಮಿಸುತ್ತದೆ. ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಮಕ್ಕಳ ಸಾವಿಗೆ ಕಾರಣವಾದ ವಿವಾದಾತ್ಮಕ ಕೆಮ್ಮಿನ ಸಿರಪ್ ಕೋಲ್ಡ್ ಡ್ರಿಪ್ನಲ್ಲಿರುವ ಕೈಗಾರಿಕಾ ರಾಸಾಯನಿಕ ಡೈಥಿಲಿನ್ ಗ್ಲೈಕಾಲ್ ಅಡ್ಡ ಪರಿಣಾಮವಿದೆ. ಡೈಥಿಲಿನ್ ಗ್ಲೈಕಾಲ್ ವಿಷವು ಗಂಭೀರವಾದ ವೈದ್ಯಕೀಯ ತುರ್ತು ಪರಿಸ್ಥಿತಿಯಾಗಿದ್ದು, ಇದು ತೀವ್ರ ಮೂತ್ರಪಿಂಡ ಮತ್ತು ನರವೈಜ್ಞಾನಿಕ ಹಾನಿ, ಕೋಮಾ ಮತ್ತು ಸಾವಿಗೆ ಕಾರಣವಾಗಬಹುದು ಎಂದು ಹೇಳಲಾಗುತ್ತಿದೆ. ಕಿಲ್ಲರ್ ಸಿರಪ್ ಯಾಕೆ ಡೇಂಜರ್? ಕೆಮ್ಮಿನ ಸಿರಪ್ ಸೇವನೆಯಿಂದ ಮಕ್ಕಳಿಗೆ 3 ತೊಂದರೆ ಫಿಕ್ಸ್ ಎನ್ನಲಾಗಿದೆ. ಮೊದಲ ಹಂತದಲ್ಲಿ ಜಠರಕ್ಕೆ ತೊಂದರೆಯಾಗಿ ವಾಕರಿಕೆ, ವಾಂತಿ, ಹೊಟ್ಟೆ ನೋವು ಕಾಣಿಸಿಕೊಳ್ಳುತ್ತದೆ. ಮಧುಮೇಹ, ಕೋಮಾ ಸೇರಿ ಅಮಲೇರಿ ಮಾನಸಿಕ ಸ್ಥಿತಿ ಬದಲಾಗುತ್ತದೆ. ಎರಡನೇ ಹಂತದಲ್ಲಿ ಹೃದಯ, ಶ್ವಾಸಕೋಶ ಮತ್ತು ಮೂತ್ರಪಿಂಡಕ್ಕೆ ಹಾನಿಯಾಗುತ್ತದೆ. 3 ಹಂತದಲ್ಲಿ ನರರೋಗ ಕಾಣಿಸಿಕೊಳ್ಳುತ್ತದೆ. ತಲೆಯಲ್ಲಿರುವ ನರಗಳು ನಿಷ್ಕ್ರಿಯವಾಗುತ್ತವೆ. ಕೈಕಾಲುಗಳಲ್ಲಿ ದೌರ್ಬಲ್ಯ ಕಾಣಿಸಿಕೊಳ್ಳುತ್ತದೆ. ಉಸಿರಾಟದ ವೈಫಲ್ಯ ಹೆಚ್ಚಾಗುತ್ತದೆ. ಹೀಗಾಗಿ ಕೇಂದ್ರ ಸರ್ಕಾರ ಮಾರ್ಗಸೂಚಿ ನೀಡಿದ ಬೆನ್ನಲ್ಲೇ ಕರ್ನಾಟಕದಲ್ಲೂ ಅಧಿಕಾರಿಗಳು ಹೈ ಅಲರ್ಟ್ ಆಗಿದ್ದಾರೆ. ಸಿರಪ್ ನಮ್ಮ ರಾಜ್ಯದಲ್ಲೂ ಮಾರಾಟವಾಗ್ತಿದ್ಯಾ? ರಾಜ್ಯಕ್ಕೆ ಕಿಲ್ಲರ್ ಸಿರಪ್ ಸರಬರಾಜು ಆಗಿಲ್ವಾ ಎಂದು ಅಧಿಕಾರಿಗಳ ಜೊತೆಗೆ ಸಚಿವ ಗುಂಡೂರಾವ್ ಚರ್ಚೆ ನಡೆಸಿದ್ದಾರೆ. ನ್ಯೂಸ್ ಬ್ಯೂರೋ, ರಿಪಬ್ಲಿಕ್ ಕನ್ನಡ.